ಇಲ್ಲ ಆತ್ಮಜ್ಯೋತಿಗಳಿಗೆ ಸಾಷ್ಟಾಂಗ ಪ್ರಣಾಮಗಳು. ಈ ದಿನದ ಚಿಂತನೆಯ ವಿಷಯ, ಮನುಷ್ಯನ ದುಃಖಕ್ಕೆ ಕಾರಣ, ದುಃಖಕ್ಕೆ ಏನು ಕಾರಣ ಅಂತ ಭಗವಾನ್ ಬುದ್ಧ ಹೇಳಿದರು. ಜೀವನ ಅಂದರೆ ದುಃಖಮಯ, ಹುಟ್ಟುವುದು, ಬೆಳೆಯುವುದು, ಯೌವನ, ಕಾಯಿಲೆ, ಮರಣ ಎಲ್ಲವೂ ದುಃಖಮಯ ಅಂತ. ಈ ದುಃಖಕ್ಕೆ ಕಾರಣ ಏನು ಅಂತ ನಾವು ಚಿಂತನೆ ಮಾಡೋಣ. ದುಃಖಕ್ಕೆ ಏನಪ್ಪ ಕಾರಣ? ಜೀವನದಲ್ಲಿ ನಮಗೆ ಹಲವಾರು ಬಾರಿ ನೋವಾಗ್ತದೆ. ದೇಹಕ್ಕೆ ನೋವಾಗ್ಬೋದು, ಮನಸ್ಸಿಗೆ ನೋವಾಗ್ಬೋದು. ಆ ಸ್ವಲ್ಪ ಹೊತ್ತಲ್ಲ ನೋವು ಹೋಗ್ಬಿಡ್ತದೆ. ಯಾವುದು ಶಾಶ್ವತ ಅಲ್ಲ, ನೋವು ನೋವು ಕೂಡ ಶಾಶ್ವತ ಅಲ್ಲ. ಯಾರು ನಿಮ್ಗೆ ಕತ್ತೆ ಅಂತ ಹೇಳಿದ್ರು, ಮನಸ್ಸಿಗೆ ಭಾಳ ದುಃಖ ಆಗುತ್ತೆ ಒಂದು ಕ್ಷಣ, ಆಮೇಲೆ ಅದು ಮರೆತು ಹೋಗುತ್ತೆ. ಆದರೆ ನೀವು ಆ ದುಃಖವನ್ನು ಪುನಃ ಪುನಃ ನೆನಪು ಮಾಡಿಕೊಳ್ತಾ ಇದ್ರೆ, ಆ ದುಃಖವನ್ನು ನೀವು ಗಟ್ಟಿಯಾಗಿಟ್ಕೊಂಡ್ಬಿಟ್ರೆ, ಅದು ಆ ನೋವನ್ನು ಪುನಃ ಪುನಃ ನೆನಪು ಮಾಡಿಕೊಳ್ತಾ ಇದ್ರೆ ಅದು ದುಃಖವಾಗಿ ಪರಿವರ್ತನೆ ಆಗುತ್ತೆ. ದುಃಖ ನಿಮ್ಮನ್ನು ಜೀವನ ಪೂರ್ತಿ ಕಾಡ್ತದೆ. ಅವರು ಬೈದದ್ದು ಒಂದು ಸಾರಿ ನಿನ್ನ ಕತ್ತೆ ಅಂತ, ಅದು ನಿಮ್ಮ ಮನಸ್ಸಲ್ಲಿ ಹಚ್ಕೊಂಡ್ಬಿಟ್ರೆ ಆ ಮನಸ್ಸಲ್ಲಿ ಗಟ್ಟಿಯಾಗಿ ಉಳ್ಕೊಂಡ್ಬಿಡ್ತದೆ, ಅದು ಶಾಶ್ವತವಾಗಿ ಉಳ್ಕೊಂಡ್ಬಿಡ್ತದೆ. ಯಾವುದನ್ನು ನಾವು ಮನಸ್ಸಿಗೆ ಹಚ್ಕೊಳ್ತೇವೆ ಅದು ನಮಗೆ ದುಃಖಕ್ಕೆ ಕಾರಣ ಆಗ್ತದೆ. ಸೊ ಯಾವುದನ್ನು ಹಚ್ಕೊಳ್ಳದೆ ನಾವು ಜೀವನ ಮಾಡೋದು ಕಲಿಬೇಕು. ಕಮಲದ ಹೂವಿದ್ದ ಹಾಗೆ ಕೆಸರಲ್ಲಿ ಹುಟ್ಟಬೇಕು, ನೀರಲ್ಲಿ ಬೆಳಿಬೇಕು, ಅದು ಯಾವುದಕ್ಕೂ ಅಡ್ಡಿಕೊಳ್ಳಬಾರದು, ಹಾಗೆ ಜೀವನ ಮಾಡಬೇಕು. ಅದಕ್ಕೊಂದು ಸಣ್ಣ ಕತೆ ಹೇಳ್ತೇನೆ. ಮುಲ್ಲಾ ನಸರಿನ ತೋಬ ಇದ್ದ, ಅವನು ಅವನ ಸ್ನೇಹಿತನೊಟ್ಟಿಗೆ ಕಾರಲ್ಲಿ ಹೋಗ್ತಾ ಇದ್ದ. ಹೋಗುವಾಗ ಹಿಂದ್ಗಡೆ ಯಾರೋ ಲಾರಿಯವರು ಹಾರ್ನ್ ಮಾಡಿದ್ರೆ ಇವನು ಹಾರಿ ಹರಿ ಬಿಡ್ತಿದ್ದ. ಇವನು ಸ್ನೇಹಿತ ಕೇಳಿದ, ಯಾಕಪ್ಪ ಹಾರಿ ಬಿಡ್ತೀಯಾ ಅಂತ. ಏನು ನಮ್ಗೇನು ತೊಂದರೆ ಇಲ್ಲ, ಚೆನ್ನಾಗಿ ಬಿಡ್ತಾ ಇದ್ದೀನಿ, ಯಾಕೆ ಚೆನ್ನಾಗಿ ಕಾರ್ ಮಾಡ್ತೀನಿ, ಡ್ರೈವ್ ಮಾಡ್ತೀನಿ, ಯಾಕೆ ನೀನು ಹಾರಿ ಬಿಡ್ತೀಯ ಅಂತ. ನೋಡಪ್ಪ, 20 ವರ್ಷದಿಂದ ನನ್ನ ಲಾರಿಯ ಡ್ರೈವರ್, ಒಬ್ಬ ಲಾರಿ ಡ್ರೈವರ್ ನನ್ನ ಹೆಂಡತಿನ ಕರ್ಕೊಂಡು ಹೋಗ್ಬಿಟ್ಟ ಅಂತ. ಆಯ್ತು, ಈಗ ಹಾರಿ ಬಿಡ್ತೀನಿ, ಆರಾಮಾಗಿದ್ದೀಯಲ್ಲ 20 ವರ್ಷ ಅಂತ ಹೇಳ್ತ. ಅಲ್ಲ ಸ್ವಾಮಿ, ನನಗೆ ಹೆದರಿಕೆ, ಪಕ್ಕನೆ ಅವನು ಪುನಃ ಬಂದು ನನ್ನ ಹೆಂಡತಿನ ವಾಪಸ್ ಕೊಟ್ಬಿಟ್ರೆ ಅಂತ. 20 ವರ್ಷ ಆದರೂ ಅವನ ತಲೆಯಲ್ಲಿ ಆ ದುಃಖ ಹೋಗಿಲ್ಲ, ಆ ಹೆಂಡತಿಯೊಟ್ಟಿಗೆ ಜೀವನ ಮಾಡಿದ ದುಃಖ. ಸೊ ನಾವು ಏನು ಮಾಡ್ತೇವೆ, ನಮ್ಮಲ್ಲಿ ಯಾವುದನ್ನ ನೋವನ್ನು ನಾವು ಮನಸ್ಸಿಗೆ ಹಚ್ಕೊಂಡಾಗ ದುಃಖ ಆಗಿ ಪರಿವರ್ತನೆ ಆಗುತ್ತದೆ. ಇದು ಯಾಕಾಗುತ್ತೆ ಅಂತ ಪ್ರಶ್ನೆ. ಅದಕ್ಕೊಂದು ಸಣ್ಣ ಕಥೆ ಹೇಳ್ತೇನೆ. ಒಬ್ಬ ಮನುಷ್ಯ ಕತ್ತಲೆಯಲ್ಲಿ ಹೋಗ್ತಾ ಇದ್ದ, ಅಲ್ಲಿ ಒಂದು ಬಾವಿ ಇತ್ತು, ಬಾವಿ ನೋಡಲಿಲ್ಲ, ಬಾವಿಯೊಳಗೆ ಬಿದ್ದುಬಿಟ್ಟ. ಬಾವಿಯೊಳಗೆ ಬಿದ್ದುಬಿಟ್ಟಾಗ ಒಂದು ಹಗ್ಗವನ್ನು ಗಟ್ಟಿಯಾಗಿ ಹಗ್ಗ ಸಿಗ್ತು, ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟ. ಕತ್ತಲೆ ಏನು ಕಾಣ್ತಾ ಇಲ್ಲ, ಬಾಯಿ ತೆರೆದಾನೆ ಅಷ್ಟೊತ್ತಿಗೆ ಬಾಯಿಯಲ್ಲಿ ಸಿಹಿಯಾದ ಒಂದು ವಸ್ತು ಬೀಳ್ತಾ ಇದೆ, ಜೇನು. ಭಾಳ ಸವಿಯಾಗಿದೆ, ಭಾಳ ಆರಾಮಾಗಿದೆ, ಅವನಿಗೆ ಭಾಳ ಸಂತೋಷ. ಓ, ನಾನು ಬದುಕಿದೆ ಅಂತ ಆನಂದಮಯವಾಗಿದೆ, ಭಗವಂತ ಭಾಳ ನನಗೆ ಒಳ್ಳೇದು ಮಾಡ್ತಿದ್ದಾನೆ, ಎಷ್ಟು ಆನಂದವಾದ ಅಮೃತ ನನ್ನ ಬಾಯಿ ಕೊಡ್ತಾ ಇದ್ದಾನೆ ಅಂತ. ಆ ಕತ್ತಲೆಯಲ್ಲಿ ಅವನು ಕಾಣ್ತಾ ಇಲ್ಲ, ಅವನು ಹಿಡ್ಕೊಂಡದ್ದು ಹಾವು, ಅದು ಜೇನು ಬಿಡ್ತಾ, ಜೇನುನೊಣಗಳ ಗೂಡಿಂದ. ಆ್ಯಂಡ್ ಕೈ ಬಿಟ್ಬಿಟ್ರೆ, ಅದು ಹಾವು ಸರಿದಾಗಿಬಿಟ್ರೆ ಅವನು ಕೆಳಗೆ ಬಿಡಿದು ಬಾವಿಯಲ್ಲಿ, ಬಾವಿಯಲ್ಲಿ ಮೊಸರುಗಳಿದ್ದಾವೆ, ಕಾಣ್ತಾ ಇಲ್ಲ. ಈ ಕ್ಷಣಿಕವಾದದ್ದನ್ನು ಆನಂದವನ್ನು ಅವನು ಶಾಶ್ವತವಾದ ಆನಂದ ಅಂತ ಅನುಭವಿಸ್ತಾ ಇದ್ದಾನೆ. ಕಲ್ಪನೆ ಇಲ್ಲ ಅವನಿಗೆ ನೆಕ್ಸ್ಟ್ ಮುಂದಿನ ಕ್ಷಣ ಏನಾಗ್ತದೆ ಅಂತ. ಅದೇ ರೀತಿ ಜೀವನದಲ್ಲಿ ಎಲ್ಲವೂ ಕ್ಷಣಿಕ. ಯಾವುದು ಕ್ಷಣಿಕವಾಗಿದೆಯೋ ಅದನ್ನು ನಾವು ಗಟ್ಟಿಯಾಗಿ ಹೇಳ್ಕೊಂಡಾಗ ನಮಗೆ ದುಃಖ ಶುರು ಆಗ್ತದೆ. ಯಾವುದು ಕ್ಷಣಿಕವಾಗಿದೆ ಅದು ಬಿಟ್ಟು ಹೋಗ್ತದೆ, ಬಿಟ್ಟು ಹೋದಾಗ ನೋವು. ಆದರೆ ನೋ, ಆ ಕ್ಷಣಿಕವಾದದ್ದನ್ನು ಶಾಶ್ವತವನ್ನು ನಾವು ತಿಳ್ಕೊಳ್ತೀವಲ್ಲ, ಅದೇ ನಮ್ಮ ದುಃಖಕ್ಕೆ ಕಾರಣ. ನಮ್ಮ ಜೀವನದಲ್ಲಿ ಎಲ್ಲವೂ ಕ್ಷಣಿಕ. ನಮ್ಮ ಜೀವನ ಕ್ಷಣಿಕ, ನಮ್ಮ ಬಂಧು ಬಳಗ, ನಮ್ಮ ಕೆಲಸ, ದುಡ್ಡು ಎಲ್ಲವೂ ಕ್ಷಣಿಕ, ಅಶಾಶ್ವತ. ಈ ಅಶಾಶ್ವತವನ್ನು ತಿಳ್ಕೊಂಡ್ರೆ ನಮಗೆ ದುಃಖ ಆಗೋದಿಲ್ಲ. ನೋವಾಗ್ಬೋದು ಅದು ಬಿಟ್ಟು ಹೋದಾಗ, ಆದರೆ ದುಃಖ ಆಗೋದಿಲ್ಲ. ಜೀವಮಾನ ಪ್ರೀತಿ ನಾವು ದುಃಖದಿಂದ ಅನುಭವಿಸೋದಿಲ್ಲ, ದುಃಖವನ್ನು ಅನುಭವಿಸೋದಿಲ್ಲ. ಮನುಷ್ಯನ ಜೀವನಕ್ಕೆ ದುಃಖಕ್ಕೆ ಕಾರಣ ಅಶಾಶ್ವತವಾದ್ದನ್ನು ಶಾಶ್ವತ ಎಂದು ಗಟ್ಟಿಯಾಗಿ ಇಟ್ಕೊಳ್ಳೋದೇ ಕಾರಣ. ನೀವು ಗಟ್ಟಿಯಾಗಿ ಇಟ್ಕೊಂಡಾಗ ಮನಸ್ಸಿಗೆ ಗಾಯ ಆದ್ದು ಶಾಶ್ವತವಾಗಿ ನಿಮ್ಮನ್ನು ಕಾಡಲಿಸು ಮಾಡ್ತದೆ, ಅದೇ ದುಃಖಕ್ಕೆ ಕಾರಣ.